ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಒಂದು ಸೂಪರ್ ಆಗಿರುವಂಥ ಬಿಸ್ನೆಸ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಬಿಸ್ನೆಸ್ ಮಾಡೋದಕ್ಕೆ ಸಾಕಷ್ಟು ಬಂಡವಾಳ ಬೇಕಾಗಿಲ್ಲ. ಕಡಿಮೆ ಇನ್ವೆಸ್ಟ್ಮೆಂಟ್ನಲ್ಲಿ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ನ್ಯೂ ಪ್ರೊಡಕ್ಟನ್ನು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಆ ಬಿಸ್ನೆಸ್ ಯಾವುದು ಅಂದರೆ ಮ್ಯಾಚ್ ಬಾಕ್ಸ್ ಬಿಸ್ನೆಸ್. ಮ್ಯಾಚ್ ಬಾಕ್ಸ್ಗಳನ್ನು ಪ್ರತಿ ಮನೆಗಳಲ್ಲಿ ಯೂಸ್ ಮಾಡ್ತಾರೆ. ಗ್ಯಾಸ್ ಹಚ್ಚೋದಕ್ಕೆ ಲೈಟರ್ಗಳು ಬಂದಿದ್ದರೂ ಕೂಡ ದೀಪ ಹಚ್ಚೋದಕ್ಕೆ ಇಲ್ಲಿ ಮ್ಯಾಚ್ ಬಾಕ್ಸ್ಗಳೇ ಬೇಕು. ಯಾವತ್ತೂ ಈ ಮ್ಯಾಚ್ ಬಾಕ್ಸ್ಗಳಿಗೆ ಡಿಮ್ಯಾಂಡ್ ಕಡಿಮೆ ಆಗೋದಿಲ್ಲ. ಇವತ್ತು ನಾನು ನಿಮಗೆ ಈ ಮ್ಯಾಚ್ ಬಾಕ್ಸ್ ಬಿಸ್ನೆಸ್ಸನ್ನು ಎಷ್ಟು ರೀತಿಯಲ್ಲಿ ಮಾಡಬಹುದು, ಈ ಬಿಸ್ನೆಸ್ನಲ್ಲಿ ಪ್ರಾಫಿಟ್ ಎಷ್ಟಾಗತ್ತೆ, ಪ್ರಾಡಕ್ಟ್ ಎಲ್ಲಿ ಖರೀದಿಸುವುದು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸಿಕೊಡುತ್ತೇನೆ. ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ಮ್ಯಾಚ್ ಬಾಕ್ಸ್ ಬಿಸ್ನೆಸ್ಸನ್ನು ಮೂರು ರೀತಿಯಲ್ಲಿ ಸ್ಟಾರ್ಟ್ ಮಾಡಬಹುದು. ಮೊದಲನೆಯದು ಏಜೆನ್ಸಿಯನ್ನು ತೆಗೆದುಕೊಳ್ಳುವ ಮುಖಾಂತರ. ಇನ್ನು ಎರಡನೇ ವಿಧಾನ ಬಂದು ಓಪನ್ ಮಾರ್ಕೆಟ್ನಿಂದ ನೀವು ಡೈರೆಕ್ಟಾಗಿ ಪ್ರಾಡಕ್ಟನ್ನು ಖರೀದಿಸಿಕೊಳ್ಳುವ ಮುಖಾಂತರ. ಇನ್ನು ಮೂರನೇ ವಿಧಾನ ಬಂದು ನಿಮ್ಮದೇ ಆದ ಸ್ವಂತ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿಕೊಂಡು ಪ್ರಾಡಕ್ಟನ್ನು ಪ್ಯಾಕಿಂಗ್ ಮಾಡಿ ಸೇಲಿಂಗ್ ಮಾಡೋದು. ಇಲ್ಲಿ ನಿಮಗೆ 1,000 to 1,200 ಬಾಕ್ಸ್ಗಳನ್ನು ನೀವು ಖರೀದಿಸಬೇಕಾಗತ್ತೆ. ಇಲ್ಲಿ ಪ್ರಿಂಟಿಂಗ್ ಬ್ರ್ಯಾಂಡನ್ನು ಕೂಡ ನೀವು ಇಲ್ಲಿ ಚೇಂಜ್ ಮಾಡಬೇಕಾಗತ್ತೆ. ಇನ್ನು ಏಜೆನ್ಸಿಯನ್ನು ತೆಗೆದುಕೊಳ್ಳೋದಾದರೆ ಆ್ಯಮ್, ಹೋಮ್ಲೈಟ್, ಸಾಮ್ರಾಟ್ ಈ ಕಂಪನಿಗಳು ನಿಮಗೆ ಏಜೆನ್ಸಿಯನ್ನು ಕೊಡ್ತಾ ಇವೆ. ಇವುಗಳ ಏಜೆನ್ಸಿಯನ್ನು ನೀವು ತೆಗೆದುಕೊಂಡು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಇಲ್ಲಿ ಏಜೆನ್ಸಿಯನ್ನು ತೆಗೆದುಕೊಂಡು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದರೆ ಇಲ್ಲಿ ಪ್ರಾಫಿಟ್ ಸ್ವಲ್ಪ ಕಡಿಮೆ ಆಗತ್ತೆ. ಇನ್ನು ಓಪನ್ ಮಾರ್ಕೆಟ್ನಲ್ಲಿ ನೀವು ಪ್ರಾಡಕ್ಟನ್ನು ಖರೀದಿಸಿಕೊಂಡು ಸೇಲಿಂಗ್ ಮಾಡಿದರೆ ಒಳ್ಳೆಯ ಆದಾಯವನ್ನು ಕಾಣಬಹುದು. ಇನ್ನು ನಿಮ್ಮದೇ ಆದ ಸ್ವಂತ ಬ್ರ್ಯಾಂಡ್ನಲ್ಲಿ ಕೂಡ ನೀವು ಸೇಲಿಂಗನ್ನು ಮಾಡಬಹುದು. ಮ್ಯಾನುಫ್ಯಾಕ್ಚರಿಂಗ್ ಮಾಡುವವರ ಹತ್ತಿರ ನೀವು ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಪ್ರಾಡಕ್ಟನ್ನು ಖರೀದಿಸ್ಕೊಳ್ಬೇಕಾಗತ್ತೆ. ಇಲ್ಲಿ 1,000 to 1,500 ಬಾಕ್ಸ್ಗಳನ್ನು ನೀವು ಖರೀದಿಸಿಕೊಂಡು ಅವುಗಳ ಮೇಲೆ ನಿಮ್ಮದೇ ಆದ ಬ್ರ್ಯಾಂಡಿನ ಸ್ಟಿಕರಿಂಗನ್ನು ಮಾಡಿ ಸೇಲಿಂಗ್ ಮಾಡುವುದು. ಈ ರೀತಿ ಮಾಡೋದ್ರಿಂದ ನಿಮ್ಮದೇ ಆದಂಥ ಒಂದು ಸ್ವಂತ ಬ್ರ್ಯಾಂಡ್ ಕ್ರಿಯೇಟ್ ಆಗತ್ತೆ ಮತ್ತು ನಿಮಗೆ ಇಲ್ಲಿ ಒಳ್ಳೆ ಪ್ರಾಫಿಟ್ ಕೂಡ ಆಗತ್ತೆ. ಇನ್ನು ಕಡಿಮೆ ಬೆಲೆಗೆ ಮ್ಯಾಚ್ ಬಾಕ್ಸ್ಗಳು ಎಲ್ಲಿ ದೊರೆಯುತ್ತವೆ ಅಂತ ನೋಡೋಣ. ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಇಲ್ಲಿ ನಿಮಗೆ ದೊರೆಯುತ್ತವೆ. ನಮ್ಮ ಕರ್ನಾಟಕದಲ್ಲಿ ಹುಬ್ಳಿ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂಥ ಕಂಪನಿಗಳಿವೆ, ಅಲ್ಲಿ ನೀವು ಖರೀದಿಸ್ಕೊಳ್ಬಹುದು. ಮಹಾರಾಷ್ಟ್ರದಲ್ಲಿ ಬಾರಾಮತಿ ಮತ್ತು ಪುಣೆ, ತಮಿಳುನಾಡಿನಲ್ಲಿ ಮಧುರೈ ಮತ್ತು ಶಿವಕಾಶಿ ಇಲ್ಲಿ ನಿಮಗೆ ಕಡಿಮೆ ಬೆಲೆಗೆ ಮ್ಯಾಚ್ ಬಾಕ್ಸ್ಗಳು ದೊರೆಯುತ್ತವೆ. ಇನ್ನೂ ಹಲವಾರು ಕಡೆಗಳಲ್ಲಿ ದೊರೆಯುತ್ತವೆ. ನಿಮಗೆ ಯಾವುದು ನಿಯರ್ ಆಗುತ್ತೆ ಅಲ್ಲಿ ನೀವು ಖರೀದಿಸ್ಕೊಳ್ಬಹುದು. ಇನ್ನು ಟ್ರಾನ್ಸ್ಪೋರ್ಟ್, ನೀವು ಪ್ರಾಡಕ್ಟನ್ನು ನೇರವಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕಂಪನಿಗಳಿಂದ ಖರೀದಿಸಿಕೊಂಡ್ರೆ ಇಲ್ಲಿ ಟ್ರಾನ್ಸ್ಪೋರ್ಟ್ಗೆ ಅದೇ ಕಂಪನಿಯವರ ಒಂದು ವಾಹನಗಳು, ಈಗ ಟ್ರಕ್ ಇರಬಹುದು, ಬೇರೆ ವಾಹನಗಳು ಬಂದು ಇಲ್ಲಿ ನಿಮಗೆ ಪ್ರಾಡಕ್ಟನ್ನು ಸಪ್ಲೈ ಮಾಡ್ತಾರೆ. ಪ್ರಾಡಕ್ಟ್ ಒಂದು ವೇಳೆ ಬ್ಲಾಸ್ಟ್ ಆದರೆ, ಕಳ್ಳತನವಾದರೆ ಅದು ಕಂಪನಿಯವರಿಗೆ ಸಂಬಂಧಪಡತ್ತೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂಥ ಕಂಪನಿಗಳು ಟ್ರಾನ್ಸ್ಪೋರ್ಟ್ ಇನ್ಸೂರೆನ್ಸನ್ನು ಮಾಡಿಸ್ಕೊಂಡಿರ್ತಾರೆ. ಇದರಿಂದ ಪ್ರಾಡಕ್ಟ್ ಹಾಳಾಗೋ ಚಾನ್ಸ್ ಕಡಿಮೆ ಇರುತ್ತೆ. ಹಾಳಾದರೂ ಕೂಡ ಇಲ್ಲ ಇನ್ಸೂರೆನ್ಸ್ ಕಂಪ್ನಿಯಿಂದ ಅವರು ಕ್ಲೇಮ್ ಮಾಡ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಟ್ರಾನ್ಸ್ಪೋರ್ಟ್ ಟೆನ್ಷನ್ ಅನ್ನೋದು ಇರೋದಿಲ್ಲ. ಇಲ್ಲಿ ನೀವು 1,000 to 2,000 ಬಾಕ್ಸ್ಗಳನ್ನು ಖರೀದಿಸಿದರೆ ಮಾತ್ರ ಅವರು ತಮ್ಮದೇ ಆದ ವಾಹನದಲ್ಲಿ ನಿಮಗೆ ಪ್ರಾಡಕ್ಟನ್ನು ಸಪ್ಲೈ ಮಾಡ್ತಾರೆ. ಇನ್ನು ಈ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಎಷ್ಟಾಗತ್ತೆ ಅಂತ ನೋಡೋಣ. ನಿಮಗೆ ಇಲ್ಲಿ ಕಡಿಮೆ ಅಂದರೆ 1,00,000 ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ. 1,00,000 to 2,00,000, 3,00,000 ನೀವು ಇನ್ವೆಸ್ಟನ್ನು ಮಾಡಬಹುದು ಈ ಬಿಸ್ನೆಸ್ಗೆ. ಇನ್ನು ಪ್ರಾಫಿಟ್, ನೀವು ಇಲ್ಲಿ ಒಂದು ದೊಡ್ಡ ಬಾಕ್ಸನ್ನು ಖರೀದಿಸಿಕೊಂಡ್ರೆ ಒಂದು ಬಾಕ್ಸ್ ಇಲ್ಲಿ ಮ್ಯಾಚ್ ಬಾಕ್ಸ್ನಲ್ಲಿ ನಿಮಗೆ 600 ಚಿಕ್ಕ ಚಿಕ್ಕ ಬಾಕ್ಸ್ಗಳು ದೊರೆಯುತ್ತವೆ. ಒಂದು ಬಾಕ್ಸ್ನ ರೇಟ್ ಬಂದು ನಿಮಗೆ ಇಲ್ಲಿ 220 ರೂಪಾಯಿಂದ 300 ರೂಪಾಯಿವರೆಗೂ ದೊರೆಯುತ್ತೆ. ಒಂದು ಬಾಕ್ಸನ್ನು ನೀವು ಇಲ್ಲಿ 300 ರೂಪಾಯಿಗೆ ಖರೀದಿಸಿಕೊಂಡು ಬಂದು ಹೋಲ್ಸೇಲರ್ಗೆ ನೀವು 400 ರೂಪಾಯಿ ಥರ ಸೇಲಿಂಗ್ ಮಾಡಿದರೆ ಒಂದು ಬಾಕ್ಸ್ನಿಂದ ನಿಮಗೆ ಇಲ್ಲಿ 100 ರೂಪಾಯಿ ಪ್ರಾಫಿಟ್ ಆಗತ್ತೆ. ಡೈಲಿನ ಒಂದು 50 ಬಾಕ್ಸ್ಗಳನ್ನು ಸೇಲಿಂಗ್ ಮಾಡಿದರೆ ನಿಮಗೆ ಇಲ್ಲಿ 5,000 ಪ್ರಾಫಿಟ್ ಆಗತ್ತೆ. ಇದರಲ್ಲಿ ಮಾರ್ಕೆಟಿಂಗ್ ಖರ್ಚು ಅಂತ 1,000 ತೆಗೆದ್ರೂ ಕೂಡ ನಿಮಗಿಲ್ಲಿ 4,000 ಪ್ರಾಫಿಟ್ ಆಗತ್ತೆ. ತಿಂಗಳಿಗೆ 1,20,000 ಪ್ರಾಫಿಟನ್ನು ನೀವು ಈ ಬಿಸ್ನೆಸ್ನಲ್ಲಿ ಕಾಣಬಹುದು. ನೋಡಿದಿಲ್ಲ ಫ್ರೆಂಡ್ಸ್, ಮ್ಯಾಚ್ ಬಾಕ್ಸ್ ಸೇಲಿಂಗ್ ಬಿಸ್ನೆಸ್ಸನ್ನು ಹೇಗೆ ಸ್ಟಾರ್ಟ್ ಮಾಡುವುದು ಅಂತ? ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಬಿಸ್ನೆಸ್ ರಿಲೇಟೆಡ್ ವೀಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಬಿಸ್ನೆಸ್ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.